Good morning, children. ನೋಡ್ರಿ ನಾವು ಮೊದಲನೇ ಪಾಠದಿಂದ ಅಕ್ಷರ ಅಭ್ಯಾಸವನ್ನು ಪ್ರಾರಂಭ ಮಾಡಿದ್ವಿ. ಇಲ್ಲಿ ನಾವು ಕಲಿತಂಥ ಅಕ್ಷರಗಳು ಯಾವುವು ಅಂತಂದ್ರೆ ರ ಗ ಸ ದ ಅ, ಐದು ಅಕ್ಷರಗಳು ನಾವಿಲ್ಲಿ ಕಲ್ತೀವಿ ಮಕ್ಕಳ. ಐದು ಅಕ್ಷರಗಳಿಂದ ಬಂದಂಥ ಪದಗಳು ಯಾವುವು ಅಂತಂದ್ರೆ ನೋಡ್ರಿ, ರ ರಸ, ಗ ಗರಗಸ, ಸ ಸರ, ದ ದಸರ, ಆಮೇಲೆ ಅ ಅರಸ. ಐದು ಅಕ್ಷರಗಳಿಗೆ ಐದು ಪದಗಳನ್ನು ನಾವಿಲ್ಲಿ ಕಲ್ತೀವಿ. ಆನಂತರ ನಾವು ಅಕ್ಷರ ಆರಿಸಿ ಪದ ಪೂರ್ಣಗೊಳಿಸಿಯನ್ನು ಕಲ್ತೀವಿ. ಮಿಸ್ಸಿಂಗ್ ಲೆಟರ್ಸ್ ಅಂತೀರಲ್ಲ, ಅದನ್ನು ನಾವಿಲ್ಲಿ ಕಲ್ತೀವಿ. ಈಗ ನಾವು ಇಲ್ಲೋಟ್ರು ಹೊಂದಿಸಿ ಬರೆಯಿರಿ, ಮ್ಯಾಚ್ ದ ಫಾಲೋಯಿಂಗ್, ಇದನ್ನು ಇವತ್ತು ನಾವು ಕಲಿಯೋಣ. ನೋಡ್ರಿ ಮಕ್ಕಳ, ಇಲ್ಲಿ ಬೋರ್ಡ್ ಮೇಲೆ ನಾನು ಒಂದು ಭಾಗದಲ್ಲಿ ಚಿತ್ರಗಳನ್ನು, ಇನ್ನೊಂದು ಭಾಗದಲ್ಲಿ ಅದರ ಹೆಸರನ್ನು ಹಾಕೀನಿ. ಇನ್ನು ಯಾವ್ಯಾವ ಚಿತ್ರದ ಏನು ಹೆಸರು ಅಂತ ಹೇಳಿ ಇವತ್ತು ನಾವು ಈಗ ನಾವು ಮ್ಯಾಚ್ ಮಾಡೋಣ. ನೋಡ್ರಿ ಮೊದಲನೇ ಚಿತ್ರ ಆದ ಅರಸ, ಹೌದಾ? ಅರಸನ್ನ ಇಲ್ಲಿ ಮ್ಯಾಚ್ ಮಾಡಿದ್ವಿ. ಎರಡನೇದದ ಗರಗಸ, ನೋಡಿ ಗರಗಸ. ಮೂರನೇ ಚಿತ್ರ ದಸರ, ಕೊನೆಯದಾಗಿ ನಾಲ್ಕನೇದು ಸರ. ನೋಡಿದ್ರಲ್ಲ, ಈ ರೀತಿ ನಾವು ಹೊಂದಿಸಿ ಬರೆಯಿರಿನ ಬರೀಬೇಕು. ಆನಂತರ ನೋಡಿ ಮಕ್ಕಳಿಗೆ ಕೆಳಗ ಕಲಿತ ಅಕ್ಷರ ಪದಗಳನ್ನು ಓದಿ ಅಂತ ಹೇಳಿ ಕೊಟ್ಟಾರಿಲ್ಲಿ. ನೀವೇನು ಮಾಡಿರಿ, ಒಂದ್ಸತಿ ಕಲಿತ ಅಕ್ಷರ ಪದಗಳನ್ನು ಓದಬೇಕು, ಹೌದಾ? ಇದನ್ನು ಓದಿದ ನಂತರ ಏನು ಮಾಡಿರಿ ಮಕ್ಕಳ, ನೋಡ್ರಿ ಪಾಠ ಒಂದು ಇದನ್ನು ಕಲ್ತೀವಿ. ಇಲ್ಲೇ ನಾವು ಕಲಿತಂಥ ಅಕ್ಷರಗಳನ್ನು ಬರೀಬೇಕು ಪುಸ್ತಕದಲ್ಲಿ, ಹೌದಾ? ಇಲ್ಲಿ ನೀವು ಈ ಅಕ್ಷರಗಳನ್ನು ಬರೀರಿ, ರ ಗ ಸ ದ ಅ. ಈ ಈ ಪೇಜ್ನಲ್ಲಿ ಅಕ್ಷರ ಬರೀರಿ. ನೆಕ್ಸ್ಟ್ ಪೇಜ್ನಲ್ಲಿ ಇಲ್ಲಿ ಕೊಟ್ಟಾರಲ್ಲ ಕೆಳಗೆ ಪದಗಳು, ಈ ಪದಗಳನ್ನು ಇಲ್ಲಿ ಬರೀಬೇಕು. ಹಿಂದೆ ಮ್ಯಾಲೆ ಎಷ್ಟು ಪದಗಳು ನಾವು ಕ್ಲಾಸ್ ವರ್ಕ್ನಲ್ಲಿ ಬರ್ಸಿನಲ್ಲ ಅವಷ್ಟು ಪದಗಳನ್ನು ಇಲ್ಲಿ ನೀವು ಬರೀರಿ ಮಕ್ಕಳು. ಆನಂತರ ಇಲ್ಲಿ ಕೊಟ್ಟಿರುವಂಥ ಪದಗಳನ್ನು ಇಲ್ಲಿ ಕೊಟ್ಟಂಥ ಎರಡು ಗೆರೆಯಲ್ಲಿ ನೀವು ಬರೀಬೇಕು. ಮೊದಲನೇ ಪದ ಆದ ಅರಸ, ಗರಗಸ, ದಸರ ಬರೆದ ನಂತರ ಕೆಳಗೆ ನೋಡ್ರಿ ಇಲ್ಲಿ ಚಿತ್ರವನ್ನು ಗುರುತಿಸಿ ಅದರ ಹೆಸರನ್ನು ಬರಿಬೇಕು ಮಕ್ಕಳು, ಹೌದಾ? ಮೊದಲನೇ ಚಿತ್ರ ಯಾವುದದ ನೋಡ್ರಿ ಮಕ್ಕಳ, ಗರಗಸ, ಇಲ್ಲಿ ಕೆಳಗ ಗರಗಸ ಅಂತ ಬರೀರಿ. ಎರಡನೇ ಚಿತ್ರ ಆದ ದಸರ, ಆನೆ ಮೇಲೆ ಅಂಬಾರಿ ಅದ, ಆನೆ ಮೇಲೆ ಅಂಬಾರಿ ಇದ್ದದ್ದು ಎಲ್ಲಿರ್ತದಿದು, ಮೈಸೂರು ದಸರಾ ಒಳಗಿರ್ತದಲ್ಲ, ಆದ್ದರಿಂದ ಇದ್ರ ಹೆಸರದ ದಸರ. ಆನಂತರ ಇಲ್ಲಿ ರಸ, ಕೊನೆಯದಾಗಿ ಸರ, ಈ ಬಾಕ್ಸ್ ಒಳಗೆ ಅದರದ್ದೇ ಆದಂಥ ಹೆಸರನ್ನು ನಾವಿಲ್ಲಿ ಬರೀಬೇಕು. ಅದಾದ ನಂತರ ನೋಡಿರಿ ಇಲ್ಲಿ ಮಿಸ್ಸಿಂಗ್ ಲೆಟರ್ಸ್, ಯಾವ ಅಕ್ಷರ ಮಿಸ್ ಆಗಿದೆ ಅಂಥೇಳಿ ನಾನು ಕ್ಲಾಸ್ ವರ್ಕಲ್ಲಿ ನಿಮಗೆ ಬರ್ಸೀನಿ, ಅದನ್ನೇ ನೋಡಿಕೊಂಡು ಈ ಪುಸ್ತಕದಲ್ಲಿ ನೀವು ಇದನ್ನು ಬರೀಬೇಕು ಮಕ್ಕಳು. ಇನ್ನು ಲಾಸ್ಟ್ ಪೇಜ್ ನೋಡಿರಿ ಮಕ್ಕಳೇ, ಇಲ್ಲಿ ಹೊಂದಿಸಿ ಬರೆಯಿರಿ. ಈಗ ಹೇಳಿಲ್ಲ ನಾನು, ಬೋರ್ಡ್ ಮೇಲೆ ತೋರಿಸಿನಲ್ಲ, ಅದನ್ನು ಪುಸ್ತಕದಲ್ಲಿನೂ ನೀವು ಮ್ಯಾಚ್ ಮಾಡಬೇಕು. ಯಾವುದಕ್ಕೆ ಯಾವುದು, ಸರ, ಗರಗಸ, ದಸರ, ಹಿಂಗೆ ಪೆನ್ಸಿಲಿಂದ ಮ್ಯಾಚ್ ಮಾಡಿರಿ. ನೀವು ಶಾಲೆಗೆ ಬಂದಾಗ ನಾನು ಅದನ್ನು ಚೆಕ್ ಮಾಡ್ತೀನಿ ಮಕ್ಕಳೇ, ಆಯಿತಾ? ಇಷ್ಟನ್ನು ನೀವು ಕ್ಲಾಸ್ ವರ್ಕ್ ಮತ್ತು ಹೋಮ್ವರ್ಕ್ನಲ್ಲಿ ಬರೀರಿ, ನನಗೆ ಕಳಿಸಿ ಮಕ್ಕಳೇ. ಥ್ಯಾಂಕ್ ಯು.